ಬನ್ನಿ ನೋಡೋಣ ರೋಟರಿ ಮಿಷನರೀಸ್ ನಲ್ಲಿ K10 ಮಾಡೆಲ್. K10 ಮಿಷನರೀಸ್ ನಲ್ಲಿ ಎರಡು ತರದ ಮಿಷನರಿ ಇದೆ. ಒಂದು MS ಮಾಡೆಲ್ ಅಂತ, ಇನ್ನೊಂದು SS ಪ್ರೀಮಿಯಂ ಮಾಡೆಲ್ ಅಂತ. ಇದರ ಕೆಪಾಸಿಟಿಯು ಗಂಟೆಗೆ 24 kg ಎಳ್ಳು ಮತ್ತೆ ಕಡಲೆಕಾಯಿ, ಗಂಟೆಗೆ 30 kg ಕೊಬ್ಬರಿಯನ್ನು ಕ್ರಷಿಂಗ್ ಮಾಡಲಾಗುತ್ತದೆ. K10 ರೋಟರಿ ಮಿಷನರಿಯು 10 HP ಮೋಟಾರ್ 3 ಫೇಸ್ ಅಲ್ಲಿ ರನ್ ಮಾಡಬಹುದು. ಈ ಮಿಷನರೀಸ್ಗಾಗಿ ಡಿಸ್ಕ್ರಿಪ್ಷನ್ ನಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.